ಹಲೋ ಫ್ರೆಂಡ್ಸ್, ವೆಲ್ಕಮ್ ಬ್ಯಾಕ್ ಟು ಮೈ ಚಾನಲ್. ನಾನು ನಿಮ್ಮ ಪ್ರೀತಿಯ ಚೇತನಾ ಮಹೇಶ್. ನಮ್ಮ ಪಯಣ ಬಂದು ಬೆಂಗಳೂರಿಂದ ಚಿಕ್ಕಮಗಳೂರು ಕಡೆಗೆ. ನಾವು ಬೆಂಗಳೂರು ಬಿಟ್ಟಾಗ ಅರೌಂಡ್ 7 ಗಂಟೆಯಿಂದ 7:30 ಆಗಿತ್ತು. ನಾವು ಸ್ವಲ್ಪ ಲೇಟಾಗೇನೆ ಬೆಂಗಳೂರು ಬಿಟ್ರಿ, ಯಾಕಂದರೆ ನಮ್ಮ ಚೆಕ್-ಇನ್ ಇದ್ದಿದ್ದು 1 o'clockಗೆ. ಸೊ ಏನಿಲ್ಲ ಅಂದರೂ 4ರಿಂದ 5 ಅವರಲ್ಲಿ ನಾವು ಚಿಕ್ಕಮಗಳೂರು ಈಸಿಯಾಗಿ ರೀಚ್ ಆಗ್ಬೋದಿತ್ತು. ನಾವು ಹುಟ್ಟಿದ್ದು ನಾನು ಮತ್ತು ನಮ್ಮ ಹಸ್ಬೆಂಡು. ಸೊ ನಾವು ಪ್ರತಿ ಮಂತ್ ನಮ್ಮ ಆ್ಯನಿವರ್ಸರಿ ಡೇಟ್ಗೆ ಆಚೆ ಹೋಗ್ತಾ ಇದ್ವಿ. ಸೊ ಈ ಸರಿ ನಾವು ಚಿಕ್ಕಮಗಳೂರು ಚೂಸ್ ಮಾಡಿದ್ರಿ. ಸೊ ಮಧ್ಯದಲ್ಲಿ ನಾವು ಬ್ರೇಕ್ಫಾಸ್ಟ್ ಅಂತ ಸ್ಟಾಪ್ ಮಾಡಿದ್ದು ಧ್ರುವ ತಾರೆಗೆ. ಇಲ್ಲಿ ಇಡ್ಲಿ ವಡೆ ಸಾಂಬಾರು ಮಾತ್ರ ತುಂಬ ಚೆನ್ನಾಗಿರುತ್ತೆ. ನಾನು ಇಡ್ಲಿ ವಡೆ ಸಾಂಬಾರು ಜೊತೆಗೆ ಕಾಫಿ ಕುಡಿದು ಎಂಜಾಯ್ ಮಾಡಿದೆ. ನಂತರ ನಾವಲ್ಲಿಂದ ಬಿಟ್ಟಾಗ ತುಂತುರು ಮಳೆ ಬರ್ತಿತ್ತು. ವೆದರ್ ಅಂತೂ ತುಂಬಾ ಚೆನ್ನಾಗಿತ್ತು. ಡ್ರೈವ್ಗಂತೂ ಹೇಳಿ ಮಾಡಿಸ್ದಂಗಿತ್ತು. ನಾವು ಚಿಕ್ಕಮಗಳೂರು ರೀಚ್ ಆಗಿದ್ದೆ, ಗ್ರೀನ್ರಿ ನೋಡಿ ನೋಡಿ ಕಣ್ಣೆಲ್ಲ ತಂಪಾಗೋಯ್ತು. ಆ ಗ್ರೀನ್ರಿ ಮತ್ತು ಆ ಕೋಲ್ಡ್ ತಡೆಯೋಕ್ಕಾಗದೆ ನಾನಂತೂ ಕಾರ್ ಟಾಪ್ ಓಪನ್ ಮಾಡಿ ಮೇಲೆ ನಿಂತ್ಬಿಟ್ಟಿದ್ದೆ. 4.25 ಅವರಿಂದ 5 ಅವರಲ್ಲಿ ನಾವು ಚಿಕ್ಕಮಗಳೂರು ರೀಚ್ ಆದ್ರಿ. ನಮ್ಮ ರೆಸಾರ್ಟ್ ರೋಡಂತೂ ತುಂಬಾ ಚೆನ್ನಾಗಿತ್ತು. ನಾವು ರೆಸಾರ್ಟ್ ರೀಚ್ ಆದಾಗ ಕರೆಕ್ಟಾಗಿ 12:15 ಆಗಿತ್ತು. ನಮ್ಮ ಚೆಕ್-ಇನ್ ಟೈಮ್ ಬಂದು 1 o'clock ಇದ್ದಿದ್ದರಿಂದ ನಾವು ಒಂದು ಹಾಫ್ ಆನ್ ಅವರ್ ವೆಯ್ಟ್ ಮಾಡಬೇಕಿತ್ತು. ಸೊ ನಾವು ಅಷ್ಟರಲ್ಲೇ ಒಂದು ಸ್ವಲ್ಪ ಹೊತ್ತು ಅಲ್ಲೇ ರೆಸಾರ್ಟಲ್ಲಿ ಓಡಾಡಿದ್ರಿ. ಈ ರೆಸಾರ್ಟ್ ಬಂದು ಜಾವಾ ರೈನ್ ರೆಸಾರ್ಟ್ ಅಂತ. ಇದು ತುಂಬಾ ಚೆನ್ನಾಗಿದೆ. ಸೊ ನಾನು ಕಂಪ್ಲೀಟ್ ಈ ರೆಸಾರ್ಟ್ ಅಪ್ಡೇಟ್ನ ನೆಕ್ಸ್ಟ್ ವಿಡಿಯೋ ಅಲ್ಲಿ ಅಪ್ಲೋಡ್ ಮಾಡ್ತೀನಿ. ಸೊ ನಾವು ಅಲ್ಲೇ ಸ್ವಲ್ಪ ಹೊತ್ತು ವೆಯ್ಟ್ ಮಾಡಿ ಚೆಕ್-ಇನ್ ಆಗಿ ಫ್ರೆಶ್ ಅಪ್ ಹಾಕ್ಕೊಂಡು ಲಂಚ್ಗೆ ಅಂತ ಹೊರಟ್ರಿ. ಲಂಚ್ ಅಂತೂ ತುಂಬಾ ಚೆನ್ನಾಗಿತ್ತು. ಲೈಕ್ ತುಂಬ ವೆರೈಟೀಸ್ ಆಫ್ ಫುಡ್ ಇತ್ತು. ಲೈಕ್ ನೀವು ನೋಡ್ಬೋದು, ಇದರಲ್ಲಿ ನಾನು ಎಲ್ಲ ಕ್ಯಾಪ್ಚರ್ ಮಾಡಿದ್ದೇನೆ. ಡೆಸರ್ಟ್ಸ್ ವಾಸ್ ದ ಬೆಸ್ಟ್ ಪಾರ್ಟ್. ನನಗಂತೂ ಐಸ್ ಕ್ರೀಮ್ ಇಲ್ಲದೆ ಇರೋಕ್ಕೆ ಆಗಲ್ಲ. ಅಷ್ಟು ಕೋಲ್ಡ್ ವೆದರಲ್ಲೂ ಐಸ್ ಕ್ರೀಮ್ ಬೇಕನ್ನಿಸ್ತಿತ್ತು. ಊಟ ಮುಗಿಸ್ಕೊಂಡು ಆಚೆ ಬಂದಿದ್ದ ತಕ್ಷಣ ಇದೇನು ಹುಳು ಕಾಣಿಸ್ತು. ಇದಂತೂ ಏನಂತಲೇ ಅರ್ಥ ಆಗಿಲ್ಲ. ತುಂಬ ಭಯ ಆಯಿತು. ನಂತರ ನಾವು ಮತ್ತೆ ಫ್ರೆಶ್ ಅಪ್ ಆಗಿ ಆಚೆ ಹೊರಡೋಣ ಅಂತ ಹೊಟ್ರಿ. ತುಂಬ ಮಳೆ ಬರ್ತಿದ್ರಿಂದ ನಾವು ಅಲ್ಲೇ ನಿಯರ್ ಬೈ ಒಂದು ಲೇಕ್ ಇತ್ತು ಅಂತ ಗೊತ್ತಾಗಿ ಲೇಕ್ ಹತ್ರ ಹೊರಟ್ರಿ. ಮಳೆ ಇದ್ದರೂ ಏನೇ ಇದ್ದರೂ ಈ ಗ್ರೀನ್ರಿ ಮಾತ್ರ ತುಂಬಾ ಚೆನ್ನಾಗಿತ್ತು. ಆದ್ದರಿಂದ ಡ್ರೈವ್ ಅಟ್ಲೀಸ್ಟ್ ಆಗುತ್ತೆ ಅಂತ ನಾವು ಹೊರಟ್ರಿ. ನಾವು ಹೊರಟಿದ್ದ ಲೇಕ್ ಹೆಸರು ಬಂದು ಹಿರೇಕೊಳಲೆ ಲೇಕ್ ಅಂತ. ಇದು ಕರೆಕ್ಟಾಗಿ ನಮ್ಮ ರೆಸಾರ್ಟಿಂದ 4 ಕಿಲೋಮೀಟ್ರ್ ದೂರದಲ್ಲಿತ್ತು. ಲೇಕ್ ಆ್ಯಂಡ್ ದ ವೆದರ್ ವಾಸ್ ಪರ್ಫೆಕ್ಟ್. ತುಂಬಾ ಚೆನ್ನಾಗಿತ್ತು. ಸೊ ಸ್ವಲ್ಪ ಸಮಯನ ಅಲ್ಲೇ ಲೇಕ್ ಹತ್ರನ ಸ್ಪೆಂಡ್ ಮಾಡಿ ನಂತರ ನಾವು ರೆಸಾರ್ಟ್ಗೆ ವಾಪಸ್ ಹೊರಟ್ರಿ. ನಾವು ವಾಪಸ್ ರೆಸಾರ್ಟ್ ರೀಚ್ ಆಗೋಷ್ಟರಲ್ಲಿ 6 ಗಂಟೆ ಆಗಿತ್ತು. ಪರ್ಫೆಕ್ಟ್ ಫಾರ್ ಕಾಫಿ ಟೈಮ್. ಸೊ ಚಿಕ್ಕಮಗಳೂರು ಕಾಫಿ ಜೊತೆಗೆ ಸ್ನ್ಯಾಕ್ಸ್ ಎಂಜಾಯ್ ಮಾಡಿ ಅಲ್ಲೇ ರೆಸಾರ್ಟಲ್ಲಿ ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡಿ ಮತ್ತೆ ರೆಸ್ಟೋರೆಂಟ್ಗೆ ಹೋಗಿ ನಮ್ಮ ಡಿನ್ನರ್ನ ಎಂಜಾಯ್ ಮಾಡಿಕೊಂಡು ನಮ್ಮ ಅವತ್ತಿನ ಡೇನ ಸ್ಪೆಂಡ್ ಮಾಡಿದ್ರಿ. ಚಿಕ್ಕಮಗಳೂರು ಡೇ 2 ಹಾಗೆಯೇ ರೆಸಾರ್ಟ್ ಇನ್ಫಾರ್ಮೇಷನ್ಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ನಿಮಗೆ ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್. ಥ್ಯಾಂಕ್ ಯು.